ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸಿಂಪಲ್ ಗೃಹಿಣಿ ಇಂದು ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ತುಂಬ ಮುಖ್ಯವಾದ ಒಂದು ಮನೆಮದ್ದಿನ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಇದು ಕೇವಲ ಹೆಣ್ಮಕ್ಳಿಗೆ ಅಂತಲ್ಲ, ಯಾರಿಗೇ ಆಗಲಿ ಶೀತ ಕೆಮ್ಮು ಈ ರೀತಿ ಸಮಸ್ಯೆಗಳು ಕಾಡ್ತಿರುತ್ತೆ. ಸೊ ಕೆಲವರು ಕಮೆಂಟ್ ಮಾಡ್ತಿರ್ತೀರ, ನಮ್ಮ ಮಗುಗೆ ರೆಗ್ಯುಲರಾಗಿ ಫೀವರ್ ಬರ್ತಿರುತ್ತೆ ಅಂತ ಹೇಳ್ತೀರಾ. ಈ ಬಾಣಂತಿ ಸನ್ನಿ ಆಗಬೇಕು ಅಂದರೆ ಈಗ ಸನ್ನಿ ಸೊಪ್ಪಿಂದು ವಿಡಿಯೋ ಮಾಡಿದ್ದೆ. ಸೊ ಅದು ತುಂಬಾ ಎಫೆಕ್ಟಿವ್. ಸೊ ಬಾಣಂತಿಯರಿಗೆ ನಿಮಗೆ ಒಂದು 3 ಮಂತ್ಸ್ ಕಂಪ್ಲೀಟ್ ಆಗಿದೆ, ಸೊ ಒಂದು 4 ತಿಂಗಳು ರನ್ ಆಗ್ತಿದೆ ಅಂತಂದರೆ ನೀವು ಆ ರೆಮಿಡಿನ ಟ್ರೈ ಮಾಡಬಹುದು. ಅದಕ್ಕಿಂತ ಮೊದಲು ಈ ಸನ್ನಿ ಅನ್ನೋ ಸಮಸ್ಯೆಗೆ ಇದು ಒಂದು ಉತ್ತಮವಾದಂಥ ರಾಮಬಾಣ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಬರೀ ಇದು ಕೇವಲ ಬಾಣಂತಿಯರಿಗೆ ಅಂತಲ್ಲ ಸ್ನೇಹಿತರೆ, ಶೀತ ಸಂಬಂಧಿ ತೊಂದರೆಗಳು ಕಾಡ್ತಿದೆ, ಸೊ ಮಗುಗೆ ಹುಷಾರಿಲ್ಲ, ಸ್ವಲ್ಪ ನೆಗಡಿ ಕೆಮ್ಮ ಆ ರೀತಿ ಆಗಿದೆ, ಸೊ 6 ತಿಂಗಳು ಮೇಲ್ಪಟ್ಟಿದೆ, ವರ್ಷದ ಒಳಗಿನ ಮಗುಗೆ ಈ ಒಂದು ರೆಮಿಡಿನ ಯಾವ ರೀತಿ ಬಳಸ್ಬೋದು, ವರ್ಷ ಮೇಲ್ಪಟ್ಟಂಥ ಮಕ್ಕಳಿಗೆ ಈ ಒಂದು ಅದ್ಭುತವಾದ ಒಂದು ರೆಮಿಡಿ ಅನ್ನೋದು ನಿಮ್ಗೆ ಇವತ್ತು ತಿಳಿಸ್ಕೊಡೋಕೆ ಬಂದಿದ್ದೀನಿ. ಸೊ ಈ ಒಂದು ರೆಮಿಡಿ ತುಂಬಾ ಎಫೆಕ್ಟಿವ್ ಆಗಿರುತ್ತೆ, ರಿಸಲ್ಟ್ ಚೆನ್ನಾಗಿ ಕೊಡುತ್ತೆ, ಸೈಡ್ ಎಫೆಕ್ಟ್ಸ್ ಕಾಮನ್ ಆಗಿ ಇರೋದಿಲ್ಲ. ಯಾಕೆ ಕಾಮನ್ ಆಗಿರಲ್ಲ? ನಾನೇ ನಿಮಗೆ ನೋಡಿ ಯಾವುದೇ ಒಂದು ರೆಮಿಡಿ ಮಾಡಿದ್ರು, ಸೊ ನಾನು ತಿಂತೀನಿ ಅಥವಾ ನನ್ನ ಮಕ್ಕಳಿಗೆ ಕೊಡ್ತೀನಿ ಆ ರೆಮಿಡಿ. ಸೊ ಆ ಟೈಮಲ್ಲಿ ಅವ್ರಿಗೆ ಒಂದು ಹೆಲ್ತ್ ಇಶ್ಯೂ ಇರುತ್ತೆ, ಸೊ ಕೊಟ್ಟು ತೋರಿಸ್ತೀನಿ. ಈ ವಿಡಿಯೋದಲ್ಲೂ ಅಷ್ಟೇ ನಾನು ಆ ರೆಮಿಡಿನ ತಿಂದು ಕೂಡ ತೋರಿಸ್ತೀನಿ ನಿಮಗೆ. ಸೊ ಯಾವುದದು ಆ ರೆಮಿಡಿ ಅಂದರೆ ಸ್ನೇಹಿತರೆ, ಕಸ್ತೂರಿ ಮಾತ್ರೆ. ಸೊ ಕಸ್ತೂರಿ ಮಾತ್ರೆ ತುಂಬಾ ಒಂದು ರೀತಿ ಈ ಬಾಣಂತಿ ಸನ್ನಿ ಆಗಬಾರ್ದು ಅಂತಂತೂ ಕೂಡ ಈ ಎಷ್ಟೋ ಹಳ್ಳಿಗಳ ಕಡೆ ನನ್ನ ಸ್ನೇಹಿತೆಯವರ ತಾಯಿ ಮೂಲಕ ನಂಗೆ ಗೊತ್ತಾಗಿದ್ದು. ನೋಡಿ, ನನಗೆ ಮೊದಲನೇ ಮಗುಗೆ ಗೊತ್ತಿರೋ ನಾನು ಈ ರೆಮಿಡಿನ ಟ್ರೈ ಮಾಡ್ತಿದ್ದೆ, ಬಟ್ ನಂತರ ತಿಳಿತು ನನಗೆ. ಸೊ 2ನೇ ಮಗುಗೆ ಯೋಹಿತ ಹುಟ್ಟಿದ ನಂತರ ನಾನು ತಿಂದಿದ್ದೀನಿ. ನೀವು 1 ಮಂತ್ ಆಗಿದೆ, ಸೊ ಡಿಲಿವರಿ ಆಗಿ ಒಂದು 15 ಡೇಸ್ ಆಗಿದೆ, ಸೊ ಅಂಥವರು ಕೂಡ ಈ ಒಂದು ರೆಮಿಡಿನ ಖಂಡಿತವಾಗ್ಲೂ ಟ್ರೈ ಮಾಡಬಹುದು. ನಿಮಗೆ ಸನ್ನಿ ಆಗಬಾರ್ದು, ಯಾಕಂದರೆ ಬಾಣಂತಿಯರ್ಗೆ ಶೀತದಿಂದನೇ ಸಾಮಾನ್ಯವಾಗಿ ಸನ್ನಿ ಅನ್ನೋದಾಗೋದು ಅಲ್ವಾ. ಸೊ ಶೀತ ಆಗಬಾರ್ದು ಅಂತಂದರೆ ನೀವು ಈ ರೆಮಿಡಿನ ಒಮ್ಮೆ ತಿನ್ಬಿಡಿ, ಸೊ ಹೆರಿಗೆ ಆದ ನಂತರ. ಸೊ ಇವಾಗ ಇದನ್ನು ತಿನ್ನೋದ್ರಿಂದ, ಕಸ್ತೂರಿ ಮಾತ್ರೆ ತಿನ್ನೋದ್ರಿಂದ ನಿಮ್ಗೆ ಶೀತ ಆಗಲ್ಲ, ಬಾಡಿ ವಾರ್ಮ್ ಆಗಿರುತ್ತೆ. ಸೊ ಮಕ್ಕಳಿಗೆ ಯಾವ ರೀತಿ ಯೂಸ್ ಮಾಡೋದು, ನಾವು ಯಾವ ರೀತಿ ಅದನ್ನು ಸೇವಿಸೋದು ಅಂತ ಕೂಡ ತಿಳಿಸ್ಕೊಡ್ತೀನಿ. ಅದು ಕಸ್ತೂರಿ ಮಾತ್ರೆ ಎಲ್ಲಿ ಸಿಕ್ಕುತ್ತೆ ಅಂತ ಕೇಳೋದಾದರೆ, ಸಾಮಾನ್ಯವಾಗಿ ಪ್ರತಿಯೊಂದು ಈ ಗಂದಿಗೆ ಅಂಗಡಿ ಅಂತ ಕರೀತಾರಲ್ಲ, ಸೊ ಅಲ್ಲೆಲ್ಲ ಸಿಕ್ಕುತ್ತೆ ಕಸ್ತೂರಿ ಮಾತ್ರೆ. ಮತ್ತು ಅದನ್ನು ಯಾವ ರೀತಿ ಸೇವಿಸೋದು, ಅದ್ರ ಜೊತೆಗೆ ಮುಖ್ಯವಾಗಿ ಹೇಳಬೇಕು ಅಂತಂದರೆ, ಇದು ಕೇವಲ ನಾನು ಹೇಳಿದ್ನಲ್ಲ ಸ್ನೇಹಿತರೆ, ನಮಗೆ ಅಲ್ಲ ಮಕ್ಕಳಿಗೂ ಕೂಡ ಇದನ್ನು ಬಳಸ್ಬೋದು. ಒಂದು ಮೆಣಸಿನ ಗಾತ್ರ ಇರುತ್ತೆ ಅಷ್ಟೇ ಇದು. ಸೊ ಯಾವ ಒಂದು ಶಾಪಲ್ಲಿ ನಾನು ಹೇಳಿದಾಗೆ ಮೆಡಿಕಲ್ ಶಾಪಲ್ಲಿ, ಆಯುರ್ವೇದಿಕ್ ಶಾಪ್ಸ್ಗಳಲ್ಲೆಲ್ಲ ಇದು ಸಿಗುತ್ತೆ, ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಇದನ್ನು ಕಸ್ತೂರಿ ಮಾತ್ರೆ ಅಂತೇಳಿ ಕರೀತಾರೆ. ಸೊ ಇದ್ರ ಉಪಯೋಗಗಳೇನು, ಇದನ್ನು ಯಾವ ರೀತಿ ಸೇವಿಸೋದು, ರಾತ್ರಿ ಕೂಡ ನಾನು ತಿಂದೆ, ಇವಾಗಲೂ ಕೂಡ ನಾನು ನಿಮಗೆ ತಿಂದು ತೋರಿಸ್ತೀನಿ. ಇದ್ರ ಉಪಯೋಗ ಏನು, ಇದಕ್ಕೆ ಯಾವ್ಯಾವ ರೀತಿ ಒಂದು ಇಂಗ್ರೀಡಿಯೆಂಟ್ಸ್ನ ಹಾಕಿರ್ತಾರೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇನ್ಸ್ಟ್ರಕ್ಷನ್ ಎಲ್ಲ ಇಲ್ಲೇ ಕೊಟ್ಟಿರ್ತಾರೆ, ಸೊ ಹೇಗೆ ನಾವು ಬಳಸೋದು ಏನು ಅಂಥೇಳಿ. ಸೊ ನ್ಯಾಚುರಲ್ ರೆಮಿಡಿ ನಾನು ತಿಳಿಸ್ಕೊಡ್ತೀನಿ ನಿಮಗೆ, ಯಾವ ರೀತಿ ಹಿಂಗೆ ಮಕ್ಳಿಗೆ ಯಾವ ಥರ ಹಾಕಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ನೋಡಿ, ನಾನಿಲ್ಲಿ ಒಂದು, ಇದು ದೊಡ್ಡವರಿಗಾದರೆ ಒಂದೇ ಒಂದು ನೋಡಿ ಸ್ನೇಹಿತರೆ, ಇದು ಮೆಣಸಿನ ಗಾತ್ರ ಇರುತ್ತೆ ಅಷ್ಟೇ. ನೋಡಿ, ಸೇಮ್ ಅದೇ ಥರ ಇರುತ್ತೆ. ಸೊ ದೊಡ್ಡವರಿಗಾದರೆ ಒಂದು ಇಲ್ಲಿ ತೊಗೊಂಡಿದ್ದೀನಿ ನಾನು ಆಲ್ರೆಡಿ. ಸೊ ಒಂದು ಕಸ್ತೂರಿ ಮಾತ್ರೆನ ತೊಗೊಂಡು ಬಾಣಂತಿಯರು ಸೇವಿಸೋದಾದರೆ ಈ ಒಂದು ಮೆಥಡಲ್ಲಿ ಸೇವಿಸಿ, ವಿಳ್ಳೆದೆಲೆ ಜೊತೆಗೆ. ಈ ರೀತಿ ಎಷ್ಟು ವಾರ್ಮ್ ಫೀಲ್ ಆಗುತ್ತೆ ಅಂದರೆ ತುಂಬ ವಾರ್ಮ್ ಫೀಲ್ ಆಗುತ್ತೆ, ಶೀತ ಸಂಬಂಧಿ ತೊಂದರೆ ಇರೋದಿಲ್ಲ. ರಾತ್ರಿ ಕೂಡ ನಾನೊಂದು ಇದನ್ನು ತಿಂದೆ, ಸೊ ಆ ಕ್ಲಿಪ್ ಬೇರೆ ಬೇಕಾದರೆ ಹಾಕ್ತೀನಿ. ಸೊ ನಾನೀಗ ಇದನ್ನು ನಿಮಗೆ ತಿಂದು ಕೂಡ ತೋರಿಸ್ದೆ. ಇದನ್ನು ಮಕ್ಕಳಿಗಾದರೆ ಯಾವ ರೀತಿ ಹಾಕಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮೊದಲು ನೀವು ಅದ್ರ ಉಪಯೋಗಗಳು ಏನು, ಇದಕ್ಕೆ ಯಾವೆಲ್ಲ ಪದಾರ್ಥಗಳು ಬಳಸಲಾಗಿದೆ ಅನ್ನೋದನ್ನು ನೋಡಿ ತಿಳಿಸ್ತೀನಿ ಈಗ. ಕಸ್ತೂರಿ ಮಾತ್ರೆಗೆ ಬಳಸಿರುವಂತಹ ಪದಾರ್ಥಗಳು ಯಾವುದ್ಯಾವುದು ಅಂದರೆ ಲವಂಗ, ಯಾವನಿ, ಚಿತ್ರಕ, ತ್ರಿಕಾಟು, ಚತುರ್ಜಾತಕ, ರಸನ, ಕಸ್ತೂರಿ, ಕಾಶ್ಮೀರಾಜ, ಕಾದಿರಾಸರ, ಅಗರು, ಲತಾ, ಕಸ್ತೂರಿಕಾ, ಇಷ್ಟೆಲ್ಲ ಪದಾರ್ಥಗಳನ್ನು ಬಳಸಿರ್ತಾರೆ ಕಸ್ತೂರಿ ಮಾತ್ರೆ ಮಾಡೋದಕ್ಕೆ. ಅದ್ರ ಜೊತೆಗೆ ಇದರ ಉಪಯೋಗಗಳೇನು ಅಂದರೆ, ಅಸ್ತಮಾ ರಿಲೇಟೆಡ್ ಪ್ರಾಬ್ಲಮ್ಸ್ಗೆ, ಹೊಟ್ಟೆ ಸಂಬಂಧಿತ ತೊಂದರೆಗೆ, ಸಾಕಷ್ಟು ಕಾಯಿಲೆಗೆ, ನರ ದೌರ್ಬಲ್ಯಕ್ಕೆ,
ಜೊತೆಗೆ ಕೆಮ್ಮು, ನೆಗಡಿ, ಇದು ನರದಲ್ಲಿ ಉಂಟಾಗುವಂತಹ ರಕ್ತದ ಒಂದು ಪರಿಚಲನೆಯನ್ನು ಸರಾಗಗೊಳಿಸುತ್ತೆ, ಬೂಸ್ಟ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಇದು ತುಂಬಾ ಎಫೆಕ್ಟಿವ್ ರೆಮಿಡಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದ್ರ ಜೊತೆಗೆ ತಲೆಭಾರ ಆಗಿದೆ, ಈ ಬಾಣಂತಿಯರಿಗೆ ತಲೆಭಾರ ಆಗಿದೆ, ಜ್ವರದ ಲಕ್ಷಣಗಳಿದೆ, ಜ್ವರ ಇದೆ ಅಂತಂದರೆ ಇದನ್ನು ಧಾರಾಳವಾಗಿ ಸೇವಿಸ್ಬೋದು, ಯಾವುದೇ ರೀತಿ ತೊಂದರೆಗಳಿಲ್ಲ. ನಾನು ಕೂಡ ಇದನ್ನು ನಿಮಗೆ ಸೇವಿಸಿ ತೋರಿಸ್ತೀನಿ. ಮಕ್ಕಳಿಗೆ ಇದನ್ನು ಬಳಸೋ ಸರಿಯಾದ ವಿಧಾನ ತಿಳಿಸ್ತೀನಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಕಸ್ತೂರಿ ಮಾತ್ರೆ ಇದಕ್ಕೆ ಯಾವೆಲ್ಲ ಪದಾರ್ಥಗಳನ್ನು ಇಂಗ್ರೀಡಿಯೆಂಟ್ಸ್ನ ಹಾಕಿ ಮಾಡಿರ್ತಾರೆ, ಜೊತೆಗೆ ಇದರ ಉಪಯೋಗಗಳೇನೇನು ಅಂತ ತಿಳ್ಕೊಂಡ್ರಿ ಅಲ್ವಾ. ಹಾಗಿದ್ರೆ ಬನ್ನಿ ಇದನ್ನು ಯಾವ ರೀತಿ ಮಕ್ಕಳಿಗೆ ಬಳಸೋದು ಅಂತ ನಾನು ನಿಮ್ಗೆ ತಿಳಿಸ್ತೀನಿ. ಈಗ ಶೀತ ಆಗಿದೆ, ಮಗುಗೆ ನೆಗಡಿ ಆಗಿದೆ, ಸೊ ಈ ಥರ ಒಂದಷ್ಟು ಸಮಸ್ಯೆಗಳಿದೆ. ಈಗ ಚಿನ್ಮಯನ್ಗೆ ಕೂಡ ಇದನ್ನು ನಾನು ಸಾಕಷ್ಟು ಬಾರಿ ಬಳಸಿದ್ದೀನಿ, ಬಳಸ್ತಾನೂ ಇರ್ತೀನಿ ಕೂಡ. ಇದೇನು ತುಂಬ ಕಾಸ್ಟ್ಲಿ ಅಂತಲ್ಲ, ಸೊ ಸಾಮಾನ್ಯ ದರದಲ್ಲಿ ಸಿಗುತ್ತೆ. ಮತ್ತು ನೋಡಿದ್ರೆ ಇದರಲ್ಲಿ ಸುಮಾರು ಇರುತ್ತೆ, ತುಂಬ ಇರೋದಿಲ್ಲ, ಇದರಲ್ಲಿ ಒಂದು ಅರ್ಧ ಭಾಗ ಇರುತ್ತೆ ಅಷ್ಟೇ ಇದರಲ್ಲಿ ಕ್ವಾಂಟಿಟೀಸ್. ಜೊತೆಗೆ ಇದನ್ನು ಯಾವ ಥರ ಬಳಸೋದು ಅಂತಂದರೆ, ಇವಾಗ 6 ತಿಂಗಳು ಮೇಲ್ಪಟ್ಟಿದೆ ಮಗುಗೆ, ವರ್ಷದೊಳಗಡೆ ಶೀತ ನೆಗಡಿ ಆಗಿದೆ, ಮಗುಗೆ ಮೂಗು ಸೋರ್ತಿದೆ, ಸೊ ಈ ಥರ ಆಗಾಗ ಜ್ವರ ಫೀವರ್ ಬರುತ್ತೆ ಅಂದರೆ ಏನು ಮಾಡಬೇಕು ಅಂದರೆ, ತಾಯಿ ಎದೆ ಹಾಲನ್ನು ನಾನು ವೀಡಿಯೋಸಲ್ಲೆಲ್ಲ ತೋರಿಸ್ತಿರ್ತೀನಿ ನೋಡಿ, ಸುತ್ಕಾರದಲ್ಲೂ ತೋರಿಸಿದ್ದೀನಿ, ಮಕ್ಳು ಕೆಮ್ಮಿಗೆ ಔಷಧಿ, ಸೊ ಅದರಲ್ಲೂ ತೆಗೆದು ತೋರಿಸಿದ್ದೀನಿ. ಸೊ ಓಲ್ಡ್ ವೀಡಿಯೋ ಸೆಕ್ಷನಾಗಿ ಹೋಗಿ ಒಮ್ಮೆ ನೋಡಿ, ಹಳೆ ವೀಡಿಯೋಸ್ ಮಕ್ಳಿಗೆ ಸಂಬಂಧಿಸಿರೋಂಥ ಸಾಕಷ್ಟಿದೆ. ಸೊ ಅದು ಇದನ್ನು 1-2 ಸುತ್ತು, ಜಾಸ್ತಿ ಬೇಡ, ಒಂದು ಅರ್ಧ ಮಾತ್ರೆ ಬರಬೇಕು ಇದರಲ್ಲಿ. ಈ ಒಂದು ಮಾತ್ರೆ ಇದೆಯಲ್ಲ ಕಸ್ತೂರಿ ಮಾತ್ರೆ, ಇದರಲ್ಲಿ ಒಂದೇ ಒಂದು ಬಂದರೂ ಸಾಕು. ಇದರಲ್ಲಿ ಅರ್ಧ ಆಗುವಷ್ಟು ತೇದ್ಕೊಳ್ಳಿ ನೀವು. ಇದನ್ನು ತೇದ್ಕೊಂಡು ಎದೆ ಹಾಲಿನ ಜೊತೆಗೆ, ತಾಯಿಯ ಎದೆ ಹಾಲಿನ ಜೊತೆಗೆ ತೇದು ಅದನ್ನು ಮಗುಗೆ ಕುಡಿಸ್ಬೇಕು. ಸೊ ಇದನ್ನ ದಿನಕ್ಕೊಂದು ಸತಿ ಕೊಟ್ಟರೆ ಸಾಕು ಮಗುಗೆ. ಸೊ ಎಷ್ಟು ದಿನ ಕೊಡಬೇಕು ಅಂತಂದರೆ, ನೀವು 1 ಟೈಮ್ ಕೊಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಇವತ್ತು ಕೊಟ್ಟಿದ್ದೀರಾ, ನಾಳೆ ಒಂದಿನ ಕೊಡಿ ಸಾಕು, ಅಷ್ಟು ಬೇಗ ಕ್ಯೂರ್ ಆಗುತ್ತೆ. ಸೊ ಹೋಮ್ ರೆಮಿಡೀಸ್. ಮೊನ್ನೆ ಯಾರೋ ನಾನು ಕೇಳಿದರು, ಅಕ್ಕ ಈ ಬಾಯಿ ಸುತ್ತ ಎಲ್ಲ ತುಂಬ ಕಪ್ಪಾಗಿಬಿಟ್ಟಿದೆ, ಒಂದು ರೆಮಿಡಿ ಇದ್ದರೆ ಹೇಳಿ ಅಂತ. ನಾನು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ. ಸೊ ಅದು ಒಂದು 5 ಡೇಸ್ ಯೂಸ್ ಮಾಡಿದ್ರೆ, ಇವಾಗ ಎಷ್ಟೋ ದುಡ್ಡು ಕೊಟ್ಟು ತೊಗೊಂಡು ಯೂಸ್ ಮಾಡೋ ಅಂಥ ಕ್ರೀಮ್ಗಳೇ ಏನಂತಂದರೆ ರಿಸಲ್ಟ್ ಸಿಕ್ಕಲ್ಲ, ಸೈಡ್ ಎಫೆಕ್ಟ್ಸ್ಗಳಾಗುತ್ತೆ. ಅಂಥದ್ರಲ್ಲಿ ಹೋಮ್ ರೆಮಿಡಿ ಅದು. ನಾನು ಟ್ರೈ ಮಾಡ್ಕೊಂಡಿದ್ದೆ ಆ ಟೈಮಲ್ಲಿ, ಸೊ ನನಗೆ ರಿಸಲ್ಟ್ ಚೆನ್ನಾಗಿ ಸಿಕ್ತಿತ್ತು ನೋಡಿ. ಇತ್ತೀಚೆಗೆ ನಾನೇ ಹೇಳ್ತೀನಲ್ಲ ವೀಡಿಯೋಸಲ್ಲಿ, ಸೊ ನನಗೆ ಸಮಯ ಸಿಗ್ತಿಲ್ಲ. ಸೊ ಅವ್ರು ನಾನು ವೀಡಿಯೋ ಹಾಕಿದ ತಕ್ಷಣ ಅವ್ರು 1 ದಿನ ಟ್ರೈ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ವೇಸ್ಟ್ ಆಫ್ ಟೈಮ್ ಅಂತ ಕಮೆಂಟ್ ಹಾಕಿದ್ರು. ಸೊ ನಾನು ಅದು ಥರದಕ್ಕೆಲ್ಲ ನನ್ನ ತಲೆನೇ ಕೆಡಿಸ್ಕೊಳ್ಳಲ್ಲ ಬಿಡಿ. ಸೊ ನಾನು ಯಾವತ್ತೂ ಹೇಳ್ಬಿಟ್ಟಿದ್ದೀನಿ. ಸೊ ಒಂದು ಸತಿ ಯೂಸ್ ಮಾಡಿಬಿಟ್ರೆ ರಿಸಲ್ಟ್ ಸಿಗುತ್ತೆ. ಸೊ ಯೂಸ್ ಮಾಡಬೇಕು 1-2-3 ಸತಿ. ಸೊ ಯಾವುದೂ ಅಷ್ಟೇ ಪಟ್ಟಂತ ಈಗ ಎಷ್ಟು ಬೇಗ ಹೋಗುತ್ತೆ. ಈಗ ಮಕ್ಕಳಿಗೆ ಜ್ವರ ಅನ್ನೋದೇ ತೊಗೊಳೋದಾದರೆ ಹಿಂಗೆ ಲೈಟಾಗಿ ಬಂದು ಹಿಂಗೆ ಹೋದ್ರೆ ಮತ್ತೆ ರಿಪೀಟ್ ಆಗ್ತಿರುತ್ತೆ. ಈಗ ಜ್ವರ ಬಂದರೆ ಸ್ವಲ್ಪ ಹೇಗೆ ಜಾಸ್ತಿಯಾಗಿ ಕಡಿಮೆ ಆಗುತ್ತೋ, ಸೊ ಹಾಗೆ ಇದೂ ಒಂದು ಸ್ವಲ್ಪ ಟೈಮ್ ತೊಗೊಂಡು ಕಡಿಮೆ ಆಗುತ್ತೆ. ಸೊ ಮನೆ ಹೋಮ್ ರೆಮಿಡೀಸ್ ಅಷ್ಟೇ ನಿಧಾನ ಆದರೂ ಎಫೆಕ್ಟ್ಸು ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ಸೊ ಅದಕ್ಕೇ ನನ್ನ ವೀಡಿಯೋಸಲ್ಲಿ ನಾನು ಹೋಮ್ ರೆಮಿಡೀಸ್ ತೋರಿಸೋದು. ಹಾಗಿದ್ರೆ 1 ವರ್ಷ ಮೇಲ್ಪಟ್ಟಂಥ ಮಕ್ಳಿಗೆ ಇದನ್ನು ಬಳಸೋ ವಿಧಾನ ಹೇಗೆ ಅಂದರೆ, ಇದನ್ನು ಪೌಡ್ರ್ ಮಾಡ್ಕೋಬೇಕು. ಒಂದು ಕಸ್ತೂರಿ ಮಾತ್ರೆ ತೊಗೊಂಡು ಪೌಡ್ರ್ ಮಾಡಿಕೊಂಡು ಅದು ಅರ್ಧ ಭಾಗಕ್ಕೆ ಹಾಕೋಷ್ಟು 1-2 ಹನಿ ಜೇನುತುಪ್ಪನ ಸೇರಿಸಿ ಮಿಕ್ಸ್ ಮಾಡಿಬಿಟ್ಟು ಮಗುಗೆ ನೆಕ್ಸಿ. ಸೊ ಇದನ್ನು 1 ವರ್ಷ ಮೇಲ್ಪಟ್ಟಂಥ ಮಕ್ಳಿಗಾದರೆ ಜೇನುತುಪ್ಪನ ಕೊಡಬಹುದು. ಸೊ ಈ ಮಗುಗೆ 1 ವರ್ಷ ಮೇಲ್ಪಟ್ಟಂಥ ಮಕ್ಳಿಗೆ 2 ಟೈಮ್ ಕೊಡಿ, ದಿನಕ್ಕೆ 2 ಸತಿ, 1-2 ದಿನ ರಿಪೀಟ್ ಮಾಡಿ. ಸೊ ಶೀತ, ಕೆಮ್ಮು, ನೆಗಡಿ ಅದೆಲ್ಲ ನ್ಯಾಚುರಲಾಗಿ ಕಡಿಮೆ ಆಗುತ್ತೆ. ಬಿಸಿ ನೀರನ್ನು ಕುಡಿತಿರ್ಬೇಕು. ಸೊ ಈ ಥರ ಒಂದಷ್ಟು ಸಲಹೆಗಳನ್ನು ಪಾಲಿಸಿದ್ರೆ ಎಂತೆಂಥ ದೊಡ್ಡ ಸಮಸ್ಯೆಗಳೆಲ್ಲ ಅದೇನೋ ಕೊಡ್ಲಿಲ್ಲಿ ಹೋಗೋದು ಉಗ್ರಲ್ಲಿ ಹೋಯ್ತು ಅಂತಂತಾರಲ್ಲ, ಸೊ ಹಾಗೆ ಕಳೆದೋಗುತ್ತೆ. ಸೊ ನಾನು ಅದಕ್ಕೇ ನಿಮಗೆ ಈ ಥರ ಚಿಕ್ಕ ಪುಟ್ಟದ್ದು ನನಗೆ ಗೊತ್ತಿರೋ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಬರೋದು. ಸ್ನೇಹಿತರೆ, ಐ ಹೋಪ್ ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋ ನಾನು ಯಾವುದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತಂದರೆ, ಐಬ್ರೋಸ್ ಬೆಳೆದ್ಬಿಟ್ಟಿದೆ. ಸೊ ನಾನು ಕೇಳಿದಿರೋ ವ್ಯೂವರ್ಸ್ ಕೂಡ, ಅಕ್ಕ ಹೆಂಗೆ ಐಬ್ರೋ ಮಾಡ್ಕೋತೀರಾ ತಿಳಿಸಿ ಅಂತ.
ಅದಕ್ಕೆ ಅವರು ಒಂದಷ್ಟು ಜನ ಕೇಳಿರೋದಕ್ಕೋಸ್ಕರ ನನಗೆ ನಾನೇ ಹೇಗೆ ಐಬ್ರೋ ಮಾಡ್ಕೋತೀನಿ ಸುಲಭ ವಿಧಾನದಲ್ಲಿ ಅಂತ ಆಲ್ರೆಡಿ ಬಿಗಿನಿಂಗಲ್ಲಿ ವೀಡಿಯೋ ಹಾಕಿದ್ದೀನಿ. ಸೊ ಅದರಲ್ಲಷ್ಟು ಕ್ಲಾರಿಟಿ ಎಲ್ಲ ಚೆನ್ನಾಗಿಲ್ಲ. ಸೊ ನೆಕ್ಸ್ಟ್ ವೀಡಿಯೋ ನಾನು ಮಾಡಬೇಕಾದ್ರೆ ಅದನ್ನು ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅದ್ರ ಜೊತೆಗೆ ಇನ್ನೊಂದು ಮುಖ್ಯವಾದ ವಿಷಯ ನಿಮ್ಮ ಹತ್ರ ಏನು ಹೇಳೋದಿತ್ತು ಅಂತಂದರೆ, ಇದು ನೆಕ್ಸ್ಟ್ ನಾನು ಮಾಡೋಂಥ ಒಂದು ವಿಡಿಯೋ ತುಂಬ ಕಾಂಟ್ರವರ್ಷಿಯಲ್ ಟಾಪಿಕ್ ಅಂತಲೇ ಹೇಳ್ಬೋದು. ಸೊ ಏನಾಗುತ್ತೆ ಅಂತ ಗೊತ್ತಿಲ್ಲ, ಬಟ್ ನನ್ನ ಗೆಳತಿ ಒಬ್ಬಳು, ಅವಳು ಇವತ್ತು ಈ ಭೂಮಿ ಮೇಲಿಲ್ಲ. ಸೊ ಆಕೆ ನನ್ನ ಹತ್ರ ಕೇಳ್ಕೊಂಡಂತ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ಆಕೆ ನನ್ನ ಹತ್ರ ಕೇಳಿದ್ದು, ಈ ಟಾಪಿಕ್ ಬಗ್ಗೆ ನೀನು ವಿಡಿಯೋ ಮಾಡು. ನಾನೊಬ್ಬರು ಯೂಟ್ಯೂಬರ್, ಫೇಮಸ್ ಯೂಟ್ಯೂಬರ್ ಅವರು. ಸೊ ಅವ್ರ ವಿಡಿಯೋ ನೋಡ್ಬಿಟ್ಟು ನಾನು ನನ್ನ ಲೈಫಲ್ಲಿ ಆ ನಿರ್ಧಾರ ತೊಗೊಂಡೆ. ಸೊ ಆ ನಿರ್ಧಾರ ತೊಗೊಂಡಿದ್ದಕ್ಕೆ ನನ್ನ ಲೈಫ್ ಈಗಾಯಿತು. ಸೊ ಆ ಒಂದು ಟಾಪಿಕ್ ಯಾವುದು? ಸೊ ನೀವು ಕೇಳಿದ್ದೀರಾ ಒಂದು ಟಾಪಿಕ್ ಬಗ್ಗೆ ವಿಡಿಯೋ ಮಾಡಿ ಅಕ್ಕ ಅಂತ. ಸೊ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ, ಮಾತಾಡ್ತೀನಿ ಆ ವಿಷಯದ ಬಗ್ಗೆ. ಅದೆಂಥ ಟಾಪಿಕ್ ಆದರೂ ಸರಿನೇ, ನನ್ನ ಅಭಿಪ್ರಾಯನ ನಾನು ನಿಮ್ಮ ಹತ್ರ ಖಂಡಿತವಾಗ್ಲೂ ತಿಳಿಸ್ತೀನಿ ಅಂತ ಹೇಳ್ತಾ, ಅದು ಒಂದು ರೀತಿ ಎಲ್ಲರಿಗೂ ರಿಲೇಟೆಡ್ ಆಗಿರುತ್ತೆ. ಸೊ ಮಕ್ಕಳಾಗಿ ಒಂದು ಮಗು ಆಗಿರೋರ್ಗಂತೂ, ಒಂದು ಮಗು ಆಗಿದೆ ಅಂತನ್ನೋರ್ಗಂತೂ ತುಂಬಾ ಆ ಒಂದು ಟಾಪಿಕ್ ಒಂದು ರೀತಿ ಕ್ಲಾರಿಟಿ ಕೊಡಬಹುದು ನಿಮಗೆ ಅಂತ ನಾನು ಭಾವಿಸ್ತೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ ನನಗೆ ಸ್ಫೂರ್ತಿ. ಜೊತೆಗೆ ನನ್ನ ಮುಂಬರುವ ವೀಡಿಯೋಗಳನ್ನ ನೋಡ್ಬೇಕಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ವಿಡಿಯೋನ ಶೇರ್ ಮಾಡಿ. ಮಕ್ಕಳು, ಪುಟ್ಟ ಮಕ್ಕಳಿರುತ್ತೆ, ಬಾಣಂತಿಯರು ಇರ್ತಾರೆ, ಗೊತ್ತಿರಲ್ಲ ಹೋಮ್ ರೆಮಿಡೀಸ್ ಅನ್ನೋರಿಗೆ ಶೇರ್ ಮಾಡಿ ನನ್ನ ವೀಡಿಯೋಸ್ನ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಈ ವಿಡಿಯೋನ ಇಷ್ಟೊತ್ತು ನಿಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಥ್ಯಾಂಕ್ ಯು ಆಲ್. ಥ್ಯಾಂಕ್ ಯು ಸೋ ಮಚ್.